ಈ ಸೈಜು ಜಿಲೇಬಿ 40 ರುಪೀಸ್ ಕಾಸ್ಟಿಂಗು. ನಾನು ತೊಗೊಂಡಿರೋದು ಪೆಪ್ಪರ್ ಫ್ರೈ, ಲೈಟ್ ಮಸಾಲ ಹಾಕಿರ್ತಾರೆ, ಅದರ ಮೇಲೆ ಪೆಪ್ಪರ್ ಹಾಕ್ಬಿಟ್ಟು ರೋಸ್ಟ್ ಮಾಡ್ತಾರೆ. ಎಗ್ ಪಡ್ಡು ಒಳ್ಳೆ ಸೈಜು, ಇದಂತೂ ಸೇಮ್ ಟು ಸೇಮ್ ಆಮ್ಲೆಟ್ ಹಾಕ್ತಲ್ಲ ಅದೇ ಥರ ಕನ್ಸಿಸ್ಟೆನ್ಸಿ. ಕ್ಲಾಸಿಕ್ ಹೇಳಿ. ನಮಸ್ಕಾರ, ನಾನು ಶುಭ್ರೀಶ್, ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು ಕನ್ನಡ ಫುಡ್ ಚಾನಲ್ ಗುರು. ಇವತ್ತು ನಾವೆಲ್ಲಿದ್ದೀವಿ ಅಂದರೆ ಕೃಷ್ಣಗಿರಿ ಗೈಸ. ಒಂದು ಚಿಕ್ಕ ಕೆಲಸ ಫ್ರೆಂಡ್ ಮನೆ ತನಕ ಬಂದಿದ್ದು, ಸೊ ಒಂದಷ್ಟು ಕಂಟೆಂಟ್ಸ್ ಮಾಡೋಣ ಅಂತ ನಾವು ಬಂದಿರೋ ಜಾಗನೇ ಕೃಷ್ಣಗಿರಿ. ಇಲ್ಲಿ ಕೆ ಆರ್ ಪಿ ಡ್ಯಾಮ್ ಗೈಸ, ಕೃಷ್ಣಗಿರಿ ರಿಸರ್ವಾಯರ್ ಪ್ರಾಜೆಕ್ಟ್ ಅನ್ನೋ ಒಂದು ಜಾಗ ಇದೆ. ನೀರೆ ಒಗ್ಗನೇಕಲ್ಲು ಹಂಗೆ ಸ್ಟ್ರೆಚ್ಚು ಹೋಗೋದು. ಮೇಯ್ನಾಗಿ ಈ ಜಾಗಕ್ಕೆ ಯಾಕೆ ಬಂದಿದ್ದೀನಿ, ಈ ಫಿಶ್ ತವಾ ಫ್ರೈ ಟ್ರೈ ಮಾಡೋದಕ್ಕೆ. ನಮ್ಮ ಬೆಂಗಳೂರಲ್ಲಿ ಯಾವುದೇ ಪಾಪ್ಯುಲರ್ ತವಾ ಫ್ರೈ ಇದ್ದರೂ ಅವ್ರು ಪ್ರಾಪರ್ ಕೃಷ್ಣಗಿರಿನೇ ಇರುತ್ತೆ. ಸೊ ಈ ಜಾಗದಲ್ಲಿ ಕೃಷ್ಣಗಿರಿ ಅಂದ್ರೆ ತವಾ ಫ್ರೈ ಸಿಕ್ಕಾಪಟ್ಟೆ ಪಾಪ್ಯುಲರು. ಆ ಜಿಲೇಬಿ ಫಿಶಲ್ಲಿ ತವಾ ಫ್ರೈ ಮಾಡ್ತಾರೆ, ಅದು ತುಂಬಾ ತುಂಬ ಪಾಪ್ಯುಲರ್. ಸೊ ಮೇಯ್ನಾಗಿ ಅದನ್ನು ಅಥೆಂಟಿಕ್ಕಾಗಿ ಟೇಸ್ಟ್ ಮಾಡೋಕ್ಕೆ ಇಲ್ಲಿ ಬಂದಿರೋದು. ಈಗ ನಾವಿರೋ ಜಾಗ ಡ್ಯಾಮ್ ಹೇಳಿದ್ನಲ್ಲ, ಹಿಂದೆ ನಿಮಗೆ ವ್ಯೂ ಕ್ಲೀನಾಗಿ ಕಾಣಿಸುತ್ತೆ. ಸೊ ಒಂದಷ್ಟು ಪ್ಲೇಸಸ್ ಲೈಟಾಗಿ ಹಂಗೆ ನೋಡಿಕೊಂಡು ನೆಕ್ಸ್ಟ್ ಹೋಗ್ಬಿಟ್ಟು ಒಂದು ಪಾಪ್ಯುಲರ್ ಜಾಗ ಇದೆ. ಊರು ಫುಲ್ ತವಾ ಫ್ರೈ ಇರುತ್ತೆ, ಅದರಲ್ಲಿ ಒಂದು ಜಾಗ ತುಂಬಾ ತುಂಬ ಪಾಪ್ಯುಲರ್. ಅಲ್ಲಿ ಹೋಗ್ಬಿಟ್ಟು ಯಾವ ಜಾಗ ಅಂತ ತಿಳಿಸ್ಕೊಡ್ತೀನಿ. ಹೋಗಿ ಬಿಸಿ ಬಿಸಿ ಫಿಶ್ ತವಾ ಫ್ರೈ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ, ಲೈಕ್ ಶೇರು ಕಮೆಂಟು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಲೆಟ್ಸ್ ಸ್ಟಾರ್ಟ್, ಬರೆಯೋಣ. ಕೆ ಪಿ ಎನ್ ಫಿಶ್ ಫ್ರೈ, ಕೆ ಪಿ ಎನ್ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಹೇಳ್ತಾರೆ ಗೈಸ್. ಎಷ್ಟು ವರ್ಷ ಆಯಿತು ಗೊತ್ತಿಲ್ಲ, ಏನೇನು ಸಿಗುತ್ತೆ ಗೊತ್ತಿಲ್ಲ, ಬಟ್ ಟೈಮಿಂಗ್ಸು ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ಸಿಗುತ್ತೆ, ಅದು ಮಾತ್ರ ಕ್ಲೀನಾಗಿ ಗೊತ್ತು. ಓನರ್ ಇಲ್ಲೇ ಫಿಶ್ ಆಗ್ತಾ ಇದ್ದಾರೆ ತವಾ ಫ್ರೈ, ಅವ್ರ ಹತ್ರನೇ ಮಾತಾಡಿಸಿ ಪ್ರತಿಯೊಂದು ಡೀಟೇಲ್ಸು ತಿಳ್ಕೊಳ್ಳೋಣ. ಈ ಥರ ಹೊಸದಲ್ಲ, ಎಲ್ಲ ಇಂಟ್ರೋಲ್ಲೇ ಹೇಳ್ಬಿಡ್ತೀನಿ. ಇಲ್ಲಿ ಹೊಸದಾಗ ಅವ್ರ ಹತ್ರನೇ ಕೇಳಿಸ್ಕೊಳ್ಬೋಣ, ಬನ್ನಿ. ಕನ್ನಡ ಅಲ್ಲ ತಮಿಳು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ನಾನು ಟ್ರಾನ್ಸ್ಲೇಟ್ ಮಾಡಿಬಿಡ್ತೀನಿ. ಅಣ್ಣ ಪೇಸ್ರಿಂಗ್ಲಾ? ನಾ ಕೇಳ್ಗ್ರಾ ಅವ್ಳದಾ ಮೈಕ್. சொல்லுங்கண்ணா, கேபிஎன் ஃபேமிலி ரெஸ்டாரண்ட் என்னத்துக்கு அவ்வளோ ஸ்பெஷல்? ஸ்பெஷல்ன்றது மீன் ஃப்ரெஷ்ஷாக இருக்கும், சாப்பிட்றவங்க அத்தனை பேருக்கும் அந்த மசாலாவும் பிடிக்கும், ஃப்ரெஷ்னஸ் நல்லாயிருக்கும். நல்லாயிருக்கும் மீன், இந்த ஐஸ் மீன் யூஸ் பண்ண மாட்டோம். ஓகே, அதுதான் அதுதான் அன்னைக்கு இது அன்னைக்கே போட்டு கொடுத்துருங்க. அன்னைக்கு யூடியூப் திறந்தாதே உங்க ஹோட்டல் தான் வருது. அதான் நாம கரெக்டா நடந்துருக்கணும் வச்சுக்கோ, ஏன் அது கரெக்டா நடந்துருது வந்துருது. நாம தப்பு தப்பு பண்ணதான் தப்பு நடக்கும். இங்க கிருஷ்ணகிரியில எவ்வளவு கடைங்க இருக்கு மீன் கிடைக்கிற கடை? இப்போ கிருஷ்ணகிரின்னு பார்த்தா நிறைய இருக்கும். இங்க இந்த டேம்ல இருந்து இங்க இங்க வரைக்கும் பாத்தீங்கன்னா ஒரு 40 கடை இருக்கும். 40 கடை? 40 கடை. ஆனா கேபிஎன் ஃபேமஸ், என்னென்ன கிடைக்கும் இங்க? இங்க நம்ம கிட்ட பாத்தீங்கன்னா ஸ்லைஸ் மீன் ஸ்லைஸ் கிடைக்கும். என்ன ஸ்லைஸ் அது? இது கட்லா ஸ்லைஸ். கட்லா, ஓகே. இது வந்து ஜிலேபி. ஜிலேபி, ஜிலேபி மசாலா. எவ்வளவு பிரைஸ் சைஸ் மேல டிபெண்டா? ஆமா, 30 ரூபாயில இருந்து 100 ரூபாய் 200 வரைக்கும் இருக்குது. ஓ, 30 ரூபாயிலிருந்தே ஸ்டார்ட். 30 ரூபாயில இருந்து 200 வரைக்கும் இருக்கு. 200 வரைக்கும் இருக்கு. 200 வரைக்கும் இருக்குது. அது அவங்க விருப்பம், அந்த மாதிரி ரேட் பிக்ஸ் பண்றதுல ரேட் நீ பிக்ஸ் பண்ணிக்கோ, அந்த மாதிரி எது வேணுமோ அது. நான் இது பண்ணிக்கோ, இதுதான்லாம் கிடையாது. இந்த ரெண்டு தானா மீன் இல்ல வேற? இதா இது பாத்தீங்களா. அப்புறம் இது பெப்பர் பிஷ், அதுல அதே ஜிலேபில பெப்பர், ஜிலேபி பெப்பர் மீன். அப்புறம் பாத்தீங்கன்னா கட்லாவில இது பாத்தீங்கன்னா சில்லி. ஓ, கட்லால சில்லி. சில்லி, அப்புறம் பிஷ் இவ்வளோ. வேற வேற சாப்பாடு, ரைஸ், ரைஸ், குழம்பு, மீன் குழம்பு, பருப்பு சாம்பார், என்ன வேணுனாலும் தால் சாம்பார், அந்த மாதிரி. அது மாதிரி ஆம்லேட், ஆம்லேட் இருக்கு, ஆப்பாயில் இருக்கு, பொடி மாசு, பொடி மாசு எல்லாமே. நம்ம ஆளுங்க வந்து இப்போ பெங்களூர்ல வரவங்க நிறைய இந்த முட்டை பணியாரம் சாப்பிடுவாங்க. முட்டை பணியாரம்னு ஒண்ணு, ஓகே, குழி பணியாரத்துலயே முட்டை முட்டையெல்லாம் போட்டு செய்து அது செமையா இருக்கும், நல்லா இருக்கும், சூப்பரா இருக்கும். ஆமா, நம்ம மீன் குழம்பு அதுக்கு செம்மையா இருக்கும், செம்மையா இருக்கும் சாப்பிடுறது. எவ்வளவு வருஷமா பண்ணிட்டு இருக்கீங்க? இது அப்பா காலத்துல இருந்து கடை, ஒரு 70-75 வருஷமா கடை. இப்போ இருக்காரு அப்பா, 90 வயசு அது அப்பாவுக்கு. நான் வந்து கடைக்கு வந்து 21 வருஷம் ஆகுது. ஓகே, அப்போ அப்பா கிரீஸ் கொடுத்தா நான் வந்தேன். எவ்வளோ, ஒரு 50 வருஷம் மேலே இருக்கும் இப்போ? இல்லை, கடை வந்து 70 வருஷத்துக்கு கடை. 70 வருஷம், 70 வருஷமா கடை தான் எடுத்துட்டு இருக்கோம். நான் வந்து நீங்கள் வந்து 20 வருஷம் ஆகுது. 20 வருஷம் ஆகுது. சூப்பர் சூப்பர். அண்ட் பெங்களூர்ல ஃபிஷ் தவாஃப்ரை ரொம்ப கிடைக்குது. அவங்க எந்த ஊருன்னு கேட்டால் கிருஷ்ணகிரின்றாங்க.
எல்லாருமே அது தொழில், அது நம்ம தொழில் அங்க போக கூடாது. அவங்க எப்படி தொழில் பண்றாங்க, எல்லாருமே இங்க இருந்து தான் வராங்களா ஜாஸ்தி? இல்ல நம்ம இங்க இருந்து மீன் அங்க கடை வச்சிருக்கோம் சொல்றாங்களா? அவங்க கடை வச்சிருக்கோம், பிஷ் எங்க வரணும் தெரியல. ஆனா ஊரு கேட்டா எங்க ஊர் கிருஷ்ணகிரி. கிருஷ்ணகிரி, கிருஷ்ணகிரினா தவா ஃப்ரை ஃபேமஸா? தவிர்க்க முடியாம விருப்பம் சிலருக்கு உப்பு மீன் காரம் சாரமா சாப்பிடணும் இது நல்லா இருக்குன்னு. சரி, அப்படின்னா மசாலால ரெண்டும் சேம் தானே? காட்லா கொடுத்துருங்க ஒன்று, காட்லா ஒன்றுங்களா? ஆ, அதுக்கப்புறம் அந்த பெப்பரில் ஜிலேபி ஒன்று. ஜிலேபி ஒன்று, ஆமாம், பெப்பர் ஜிலேபி ஒன்று. பெப்பர் ஜிலேபி ஒன்று. இது மசாலா வேணுமா? மசாலா வேணாம். சரி, இது போதும். அதுக்கப்புறம் அந்த பணியாரம், ரைஸு, பின்ன மீன் குழம்பு. சரி, ஓகே, உள்ளே கொடுத்துருங்கல்லையா? கண்டிப்பாக. சரி, சூப்பர். எஸ் நோடுறல்ல, சப்டைட்டல்ஸ் அர்த்தாகிறோம், அர்த்தாகுது, அர்த்தாகிறவருக்கு நான் உலக ஏழ்த்தேன். பிகாஸ் தும்ப தொட்டு எக்ஸ்பிளனேஷனும் ಇಲ್ಲಿ ಬಂದು ನೀವು ಯಾರ್ಯಾರು ಕೇಳಿದ್ರು ಹೇಳೋದು ಒಂದು ಅಂಗಡಿ ಕೆ ಪಿ ಎನ್ಗೆ ಬಂದು ತುಂಬಾನೇ ತುಂಬ ಚೆನ್ನಾಗಿರುತ್ತೆ ಅಂತ. ಯಾಕಂದ್ರೆ ಫ್ರೆಶ್ ಫಿಶ್ ನ ಇಲ್ಲಿ ಸೆಲ್ ಮಾಡ್ಕೊಂಡು ಬರ್ತಾ ಇದೆ. 40 ರೂಪಾಯಿಗೆ ಇಲ್ಲಿ ಫಿಶ್ ಶುರುವಾಗುತ್ತೆ, ಅದೇ ಕ್ರೇಜಿ ಅಂತಲೇ ಹೇಳ್ಬೋದು. ನಾನು ಬರೀ ಜಿಲೇಬಿ ಸಿಗುತ್ತಾನೋ ಒಂದು ಥಾಟಲ್ಲಿ ಬಂದೆ, ಬಟ್ ರೈಸು ಸಿಗುತ್ತೆ, ಸಾಂಬಾರು ಸಿಗುತ್ತೆ, ಜಿಲೇಬಿ, ಕಾಟ್ಲಾ, ಫಿಶ್ಶು, ಫಿಶ್ ಏನು ಎಗ್ ಪಡ್ಡು ಅಂತ ಹೇಳಿದ್ರೆ ಅದೇ ಕುಳಿ ಪನ್ಯಾರಂ ಅಂತ ಹೇಳ್ತಾರೆ, ಅದು ತುಂಬ ಪಾಪ್ಯುಲರು. ಸೊ ನಮಗೆ ನಾವು ಹೇಳಿದೀವಿ ಒಳಗೆ ಹೋಗ್ಬಿಟ್ಟು ಕುತ್ಕೊಳ್ಳೋಣ, ಫುಡ್ ಬರಲಿ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ನೋಡೋಣ. ಎಸ್ ಕೊಟ್ಟರು ನಮ್ಮ ಊಟ, ಎರಡು ಫಿಶ್ ಫ್ರೈ ತೊಗೊಂಡಿದ್ರಿ, ವೈಟ್ ರೈಸು, ಫಿಶ್ಶು, ಸಾರು, ಅದಾದಮೇಲೆ ಪಡ್ಡು ಹೇಳಿದ್ನಲ್ಲ ಮೊಟ್ಟೆ ಪಡ್ಡು. ಹಾಂ, ಕೊಡುಗಣ ಎಂಗಳಿಗೆ ತಾನ ಇದನ್ನ ಒಂದು ಪ್ಲೇಟಿಗೆ ಇತ್ತಿನ ಪೀಸ್ ತರುವಿಂಗ್ಲಾ? ಸರಿ, ಎವಳೋ ಇದು ಒಂದು ಪ್ಲೇಟು ಅಣ್ಣಾಗದಾನಾ? ಸರಿ. ಎಸ್, ಹೇಗಿದೆ ನೋಡಿ ಪಡ್ಡು ಅಂತೂ ಸೈಜು 3x9 10 ಪೀಸು ಕೊಡ್ತಾ ಇದ್ದಾರೆ. ಒಳ್ಳೊಳ್ಳೆ ಸೈಜ್ ಪಡ್ಡು ಅಂತಲೇ ಹೇಳ್ಬೋದು. ಓ, ಲಿಟ್ರಲಿ ಸಾಫ್ಟು ಪಡ್ಡು ಅಂತೂ. ಫಿಶ್ ಸಾರ್ ಜೊತೆಗೆ ಟ್ರೈ ಮಾಡಿ, ಅದ್ಭುತವಾಗಿರುತ್ತಂತ ಓನರ್ ಹೇಳಿದ್ರು. ಸೊ ಅದಕ್ಕೋಸ್ಕರ ಅದನ್ನು ಆರ್ಡ್ರ್ ಮಾಡಿದ್ದೀನಿ. ಹೇಳಿದ್ನಲ್ಲ, ಒಂದು ಕಾಟ್ಲಾ ತವಾ ಫ್ರೈ, ಇದರಲ್ಲಿ ನಿಮಗೆ ಮಸಾಲ ಬರುತ್ತೆ ಮತ್ತು ಪೆಪ್ಪರ್ ಬರುತ್ತೆ. ಜಿಲೇಬಿಲಿ ನಾನು ಪೆಪ್ಪರ್ ತೊಗೊಂಡಿದ್ದೀನಿ, ವೈಟ್ ರೈಸು, ಫಿಶ್ ಸಾರು, ಫಿಶ್ ಹಾಕಿರೋದ್ರದಲ್ಲಿ ರೋಹು ಅಂತ ಹೇಳಿದ್ರು ಗೈಸ್. ಸ್ಲೈಸ್ ಸಿಗಾಬಿಟ್ಟೆ ಟೆಂಪ್ಟಿಂಗ್, ಅದರಿಂದನೇ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ವಾವ್, ಫುಲ್ ಅಂಡ್ ಫುಲ್ಲು ತವಾ ಫ್ರೈ ಮಾಡಿಬಿಟ್ಟಿದೆ. ಲಿಟ್ರಲಿ ಸೈಜು ಸೂಪರ್ಬ್ ಸೈಜ್ ಅಂತಲೇ ಹೇಳ್ಬಿಡ್ತೀನಿ. ಆಹಾ, ಬಿಸಿ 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 ಮೀನು, ಟೇಸ್ಟ್ ಮಾಡೋಣ. ಡ್ಯಾಮ್ ಫಿಶ್ ಅಂದರೆ ಒಂದೇ ಒಂದು ಬೇಜಾರು, ಮುಳ್ಳು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಕಾಟ್ಲಾ ಫ್ರೆಶ್ ಇದೆ, ಫ್ರೆಶ್ ತಿನ್ಬೇಕಾದ್ರೆ ಲಿಟ್ರಲ್ಲಿ ನಿಮಗೆ ಫೀಲ್ ಆಗುತ್ತೆ. ಆ ಫ್ರೆಶ್ನೆಸ್ ಅಂತೂ ತುಂಬಾನೇ ತುಂಬ ಚೆನ್ನಾಗಿದೆ. ಮಸಾಲಾ ಫ್ರೈ ಚೆನ್ನಾಗಿದೆ ಗೈಸ್, ಆ ಲೈಟಾಗಿ ಸ್ಪೈಸಿ ಗೊತ್ತಾಗುತ್ತೆ, ಓವರ್ ಆಗಿ ಗೊತ್ತಾಗಲ್ಲ. ತುಂಬಾನೇ ತುಂಬ ತವಾ ಫ್ರೈ ಮಾಡಿದರೆ ಆ ಕೋಟಿಂಗ್ ಅಂತೂ ತಿಕ್ಕಾಗಿ ಸಾಕಾದಾಗಿದೆ. ನನ್ನ ಕೈಯಲ್ಲಿ ಒಂದು ಮುಕ್ಕಾಲು ಭಾಗ ಸೈಜ್ ಬರುತ್ತೆ. ಈ ಮೀನಂತೂ ಕಾಸ್ಟು 50 ರೂಪಾಯಿ, ಜಸ್ಟ್ 50 ರುಪೀಸ್ಗೆ ಈ ಸ್ಲೈಸ್ ಕೊಡ್ತಾ ಇದ್ದಾರೆ. ವರ್ತ್ ಫಾರ್ ದಿಸ್ ಕಾಸ್ಟ್ ಅಂತಲೇ ಹೇಳ್ಬಿಡ್ತೀನಿ. ಮಸಾಲ ಟೇಸ್ಟು ಲೈಟ್ ಆಗಿದೆ, ಬಟ್ ಆ ಫ್ರೆಶ್ನೆಸ್ಗಂತೂ ತಿನ್ಬೇಕಾದ್ರಂತೂ ಟಾಪ್ ನಾಚ್ ಅಂತಲೇ ಹೇಳ್ಬಿಡ್ತೀನಿ. ಮಶ್ರೂ ಟ್ರೈ ಮಾಡಿ, ತುಂಬಾ ತುಂಬ ಚೆನ್ನಾಗಿದೆ. ಸೆಕೆಂಡ್ ಪೀಸ್ ತಿಂತ ಮಸಾಲ ಕೋಟಿಂಗು ಕ್ರಿಸ್ಪಾಗಿರೋ ಟೇಸ್ಟ್ ಅಂತೂ ಸಖತ್ ಟೇಸ್ಟು. ಮಸ್ಟ್ ರೆಕಮೆಂಡೆಡು. ಪಡ್ಡು ಟ್ರೈ ಮಾಡೋಣ. ಎಗ್ ಪಡ್ಡು ಒಳ್ಳೆ ಸೈಜು, ಇದಂತೂ ಸೇಮ್ ಟು ಸೇಮ್ ಆಮ್ಲೆಟ್ ಹಾಕ್ತಲ್ಲ ಅದೇ ಥರ ಕನ್ಸಿಸ್ಟೆನ್ಸಿ ಹಾಕ್ಬಿಟ್ಟು ಪಡ್ಡು ಟ್ರೈ ಬರ್ತಾರೆ, ಅದರಲ್ಲಿ ಹಾಕ್ಬಿಟ್ಟು ಕೊಡ್ತಾರೆ. ಸ್ವಲ್ಪ ಈರುಳ್ಳಿ ಜಾಸ್ತಿ ಇದೆ, ಸೊ ಲೆಟ್ಸ್ ಟೇಸ್ಟ್ ದಿಸ್. ಬಿಸಿ
ಶೋ ಸ್ಟಾಪರ್ ಅಲ್ಟಿಮೇಟ್ ಟೇಸ್ಟು. 10 ಪೀಸ್ ಕೊಡ್ತಾರೆ, ಒಬ್ಬರೇ 10 ಪೀಸ್ ತಿನ್ಬೋದು, ಅಷ್ಟು ಅದ್ಭುತವಾಗಿದೆ ಅಂತಲೇ ಹೇಳ್ತೀನಿ. ಈರುಳ್ಳಿ ದೊಡ್ಡ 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 ಸ್ಲೈಸಾಗಿ ಕಟ್ ಮಾಡಿದರೆ, ತಿನ್ನಬೇಕಾದ್ರೆ ಕಚ್ಚಬೇಕಾದ್ರೆ ಸಕ್ಕದಾಗಿದೆ. ಮಜಾ ಬಿಸಿ ಗೈಸ, ಲಿಟ್ರಲಿ ಊರು ನೋಡೋಕ್ಕೆ ಒಂಥರ ಒಗ್ನೆಕಲ್ಲೇ, ಬಟ್ ಮಿನಿ ಒಗ್ನೆಕಲ್ ಅಂತ ಏನು ಹೇಳ್ಬೋದು. ಡ್ಯಾಮ್ ಗೀಮೆಲ್ಲ ನೋಡೋಕ್ಕೆ ಅಷ್ಟು ಅದ್ಭುತವಾಗಿತ್ತು. ಮುಗಿಸ್ಕೊಂಡು ನಂತರ ಇಲ್ಲಿ ಬಂದ್ವಿ. ಜಸ್ಟ್ ಈ ಚಿಕ್ಕ ಶಾರ್ಟ್ ಪ್ಲೇಸಲ್ಲಿ ಡ್ಯಾಮಿಂದ ಜಸ್ಟ್ ಈ ಊರೊಳಗೆ ಹೋಗೋಷ್ಟರಲ್ಲೇ 40 ಅಂಗಡಿ ಇದೆ. ಓನರ್ 40 ಅಂಗಡಿ ಇದೆ ಸರ್, ಬಟ್ ಜನ ಇಲ್ಲಿ ಹುಡುಕೋ ಬರ್ತಾರೆ. ಅದು ಅವ್ರಾಗ ಅವ್ರು ಹೇಳಿಲ್ಲ, ನಮಗೆ ಗೊತ್ತಿದೆ. ಯೂಟ್ಯೂಬ್ ತೆಗೆದು ನೋಡೋರು ಇವ್ರದ್ದು ಒಂದು ಜಾಗನೇ ಬರುತ್ತೆ. ಸುಮಾರು ಜನ ಒಳ್ಳೆ ರಿವ್ಯೂಸ್ ಬಂದಿತ್ತು, ಕೆ ಪಿ ಎನ್ ಹೋಗಿ ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ ಮೀನು ಹಾಕ್ತಾರಂತ. ಸೊ ಅದಕ್ಕೋಸ್ಕರ ಈ ಜಾಗನ ನಾವು ಸೆಲೆಕ್ಟ್ ಮಾಡಿದ್ದು. ವರ್ತು ಈಗ ರೈಸ್ ಒಟ್ಟಿಗೆ ಫಿಶ್ ಸಾರು ಟ್ರೈ ಮಾಡೋಣ. ಇಷ್ಟು ಕ್ವಾಂಟಿಟಿ ರೈಸು, ಫಿಶ್ ಗ್ರೇವಿ, ಜೊತೆಗೆ ಒಂದು ಮೀನು ಕೊಡ್ತಾರೆ. 60 ರೂಪಾಯಿ ಕಾಸ್ಟಿಂಗು, ಬೆಸ್ಟು. ಏ ಮಿಕ್ಸ್ ಮಾಡಿಕೊಂಡು ಲೈಟಾಗಿ ಫಿಶ್ ಗ್ರೇವಿ ಹಾಕ್ಕೊಂಡು, ಆಹಾ, ಫಿಶ್ ಸಾರು ಅಂದರೆ ಆ ಹುಳಿ ಅಂಶ ತುಂಬಾ ತುಂಬ ಇರಬೇಕು. ಲಿಟ್ರಲಿ ಅದು ಫೀಲ್ ಆಗ್ತಿರೋ ಘಮ ಅಂತೂ ಸಖತ್ತಾಗಿದೆ. ವಿತ್ ರೈಸ್ ಲೆಟ್ಸ್ ಟೇಸ್ಟ್ ದಿಸ್. ಕ್ಲಾಸಿಕ್ ಕ್ಲಾಸಿಕ್ ನಿಜವಾಗ್ಲೂ ಹೇಳಬೇಕಂದ್ರೆ ಹೋಮ್ ಮೇಡ್ ಟಚ್ಚು. ಹುಣಸೆ ಹುಳಿ ಸಿಕ್ಕಾಪಡೆ ಹಾಕಿದ್ದಾರೆ, ಹುಳಿ ಅಂಶ ಅಂತೂ ಸ್ವಲ್ಪ ಜಾಸ್ತಿನೇ ಗೊತ್ತಾಗುತ್ತೆ, ಹೆವಿ ಫೀಲ್ ಆಗುತ್ತೆ. ಆ ಮಸಾಲ ಒಟ್ಟಿಗೆ ಹುಣಸೆ ಹುಳಿ ಮೀನಿನ ಫ್ಲೇವರು ಎಷ್ಟು ಬ್ಲೆಂಡ್ ಆಗಿದೆ ಗೊತ್ತಾ, ತುಂಬ ಗಟ್ಟಿ ಅನ್ಸಲ್ಲ. ರೈಸು ತೆಳುವು ವೆಯ್ಟ್ಲೆಸ್ಸು, ಸಾರು ಹಾಕೊಂಡು ತಿನ್ಬೇಕಾದ್ರೆ ಒಂಥರ ಹಿತವಾಗಿ ಹಿಡಿಯುತ್ತೆ ಅಂತಲೇ ಹೇಳ್ತೀನಿ. ಬಂದರೆ ರೈಸು ಸಾರು ಅಂತೂ ಮಸ್ಟ್ ರೆಕಮೆಂಡೆಡು. ಪಡ್ಡು ಒಟ್ಟಿಗೆ ಮೀನು ಸಾರು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಬಿಸಿ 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 ಆಹಾ, ಹಾಗೆ ತಿಂದರೆ ನನಗೆ ಇನ್ನೂ ಸಿಗಾಪಟ್ಟೆ ಇಷ್ಟ ಆಗೋಯ್ತು. ಬಟ್ ಒಳ್ಳೆ ಕಾಂಬಿನೇಷನ್ ನಿಜವಾಗ್ಲು. ಆಹಾ, ಮನೆ ರುಚಿನ ಫೀಲ್ ಮಾಡ್ತೀರ ಈ ಜಾಗಕ್ಕೆ ಬಂದರೆ. ಒಂದು ಈ ಕಡೆ ಪಾಸ್ ಆದಾಗ, ಕೃಷ್ಣಗಿರಿ ಕಡೆ ಬಂದಾಗ, ಅಥವಾ ಡ್ಯಾಮ್ ನೋಡಬೇಕಂದಾಗ ಈ ಜಾಗನ ಖಂಡಿತ ವಿಸಿಟ್ ಮಾಡಿ. ಫುಡ್ಸ್ನ ಟೇಸ್ಟ್ ಮಾಡಿ, ತುಂಬಾ ತುಂಬ ಚೆನ್ನಾಗಿರುತ್ತೆ. ಖಾರ ಉಪ್ಪು ಹುಳಿ ಪರ್ಫೆಕ್ಟ್ ಬ್ಯಾಲೆನ್ಸು. ಹೆವಿ ಖಾರ ತಿಂದ್ಬಿಟ್ಟು ಹೋ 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 ಹೆವಿ ಖಾರ ಇದೆ ಅಂತ ಹೇಳೋದಿಲ್ಲ, ಪರ್ಫೆಕ್ಟಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ಬೆಸ್ಟ್ ಟೇಸ್ಟಲ್ಲಿ ಇದೆ ಅಂತಲೇ ಹೇಳ್ತೀನಿ. ಮೇನಾಗಿ ಅಫೋರ್ಡಬಲ್ ಪ್ರೈಸ್ ಇದು, ಜಸ್ಟ್ 30 ರೂಪಾಯಿಂದ ಅಲ್ಲಿ ನಿಮಗೆ ಫಿಶ್ ಸಿಗೋದು ಸ್ಟಾರ್ಟ್ ಆಗುತ್ತಂತೆ. ಜಿಲೇಬಿ ಕ್ರೇಜಿ ಅಲ್ಲ, ಜೊತೆಗೆ ರಸಂ ಕೊಟ್ಟಿದ್ದಾರೆ. ಹಂಗೇ ಸ್ವಲ್ಪ ಹಾಕ್ಕೊಂಡು ಫಿಶ್ ಸಾರು ಮಾಡಿದ್ರಂತೂ ಎಲ್ಲ ಮನೆಗಳಲ್ಲಿ ರಸಂ ಇದ್ದೇ ಇರುತ್ತೆ. ಬಿಕಾಸ್ ಆ ಕಾಂಬಿನೇಷನ್ ಒಂದು ಎಂಡಿಂಗ್ ಕೊಡೋಕೆ ಸಾಕಾಗಿರುತ್ತೆ. ಫಿಶ್ ಒಟ್ಟಿಗೆ ರಸಂ ತಿಂದಾಗ ಇನ್ನೂ ಕ್ರೇಜಿ ಕಾಂಬಿನೇಷನ್ ಆಗಿರುತ್ತೆ. ಇದ್ರ ಜೊತೆಗೆ ಜಿಲೇಬಿ ಟ್ರೈ ಮಾಡೋಣ. ಜ್ಯೂಸ್ ಕೇಳಿದೆ, ಇಲ್ಲಿ ಸಿಗಲ್ಲ, ಪಕ್ಕದಲ್ಲಿ ತಗೊಬಂದು ನಿಮಗೆ ಕೊಡ್ತಾರೆ ಯಾವುದೇ ಜ್ಯೂಸ್ ಬೇಕಿದ್ರೆ. ಲಾಸ್ಟಲ್ಲಿ ಬಿಲ್ಲಿಂಗಲ್ಲಿ ಕೊಟ್ಟರೆ ಸಾಕು ಅಮೌಂಟು. ಆಹಾ, ಪ್ರೆಸ್ ಮಾಡಿ ಬಾಯ್ನ, ಫೀಲ್ ಮಾಡ್ತೀರಾ ಹೇ ಎಷ್ಟು ಹಿತವಾಗಿದೆ ಗೊತ್ತಾ. ಹೆವಿ ಇದೆ, ಹೆವಿ ನುಂಗ್ತಾ ಇದೀವಿ ಅಂತ 1% ಅನ್ನಿಸ್ತಾ ಇಲ್ಲ. ಒಂಥರ ಸಿಂಪಲ್ ಬೆಸ್ಟ್, ಸಿಂಪಲ್ ಬಟ್ ಬೆಸ್ಟ್ ಅಂತಲೇ ಹೇಳ್ಬೋದು. ಅಲ್ಟಿಮೇಟ್ ರಸಮ್, ಇಸ್ಕೊಂಡು ಕುಡೀರಿ, ತುಂಬಾ ತುಂಬ ಇಷ್ಟಪಡ್ತೀರ. ಜಿಲೇಬಿ ಟ್ರೈ ಮಾಡೋಣ, ಜಿಲೇಬಿ ಒಟ್ಟಿಗೆ ರಸಮ್ ಇಟ್ಕೊಂಡು ಟ್ರೈ ಮಾಡೋಣ. ಈ ಸೈಜು ಜಿಲೇಬಿ 40 ರುಪೀಸ್ ಕಾಸ್ಟಿಂಗು. ನಾನು ತೊಗೊಂಡಿರೋದು ಪೆಪ್ಪರ್ ಫ್ರೈ, ಲೈಟ್ ಮಸಾಲ ಹಾಕಿರ್ತಾರೆ, ಅದರ ಮೇಲೆ ಪೆಪ್ಪರ್ ಹಾಕ್ಬಿಟ್ಟು ರೋಸ್ಟ್ ಮಾಡ್ತಾರೆ. ಆಹಾ, ಮುಟ್ಟಬೇಕಾದ್ರೆ ಒಂಥರ ಗರಿ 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 ಆಗಿದೆ ಆ ಸ್ಕಿನ್ನು. ಪೆಪ್ಪರ್ ಅಂಶ ಅಂತೂ ಕ್ಲೀನಾಗಿ ಮುಟ್ತೀವಿ. ಟೇಸ್ಟ್ ಮಾಡುವ, ವೇಟಿಂಗ್ ಫಾರ್ ದಿಸ್. ಕಾಟ್ಲಾ ಚೆನ್ನಾಗಿದೆ, ಜಿಲೇಬಿ ಶೋ ಸ್ಟಾಪರು.
ಲೈಟಾಗಿ ಪೆಪ್ಪರ್ ಕಮ್ಮಿ ಹಾಕ್ಸಿರ್ಬೇಕಿತ್ತು, ಸ್ವಲ್ಪ ಜಾಸ್ತಿ ಫ್ರೈ ಮಾಡಿಬಿಡಿದ್ರೆ ಲೈಟಾಗಿ ಸುಟ್ಟೋದಂಗಿದೆ. ಬಟ್ ಟೇಸ್ಟ್ ಅಂತೂ ಎಷ್ಟು ಎಪಿಕ್ ಆಗಿದೆ ಗೊತ್ತಾ, ಆನ್ ಪಾಯಿಂಟಿಗೆ ಫೀಲ್ ಮಾಡ್ತೀರಾ ನೀವು ಅಂತೂ ಇದನ್ನು ತಿನ್ನಬೇಕಾದ್ರೆ. 40 ರೂಪಾಯಿಗೆ ಪಕ್ಕ ಟು ಪಕ್ಕ ವರ್ತ್ ಇದಂತು. ಈಗ ನಾನು ತಿಂದಿದ್ದು ಕ್ಯಾಲ್ಕುಲೇಟ್ ಮಾಡಿಬಿಟ್ರೆ ಎಷ್ಟು ಪ್ರೈಸ್ ಬರುತ್ತೆ ನೋಡಿ, ಪಡ್ಡು ಒಂದು ಗೊತ್ತಿಲ್ಲ ನನಗೆ, 50, 40, 90, ಇದು 60, 150 ರೂಪಾಯಿ. ನನ್ನ ಊಟ ಹೊಟ್ಟೆ ತುಂಬ ತುಂಬ, ನೀವು ಊಟ ಮಾಡ್ಕೊಂಡು ಹೋಗ್ಬೋದು ಇಷ್ಟು ವೆರೈಟಿದೆ. 3 ಪೀಸ್ ಫಿಶ್ ಬಂದ್ಬಿಡ್ತು ನಿಮ್ಗೆ ಇದರಲ್ಲಿ. ರಸ ಮೊಸರು ಒಟ್ಟಿಗೆ ಮೀನು ಇಟ್ಕೊಂತಿದ್ದೇನೆ, ಮಜಾ ಚೆನ್ನಾಗಿದೆ. ಹಾಗೆ ಬೆಸ್ಟ್ ಸ್ಪಾಟ್, ಹೋಮ್ಲಿ ಸ್ಪಾಟ್, ವರ್ತ್ ವಿಸಿಟಿಂಗ್ ಸ್ಪಾಟು, ಅಫೋರ್ಡಬಲ್ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ ಆದಂಥ ಫುಡ್ಗಳನ್ನ ಸೂಪರಾಗಿ ಕೊಡ್ತಾ ಇದ್ದಾರೆ, ಟೇಸ್ಟಿಯಾಗಿ ಕೊಡ್ತಾ ಇದ್ದಾರೆ. KPN ಫ್ಯಾಮಿಲಿ ರೆಸ್ಟೋರೆಂಟ್ ಬಗ್ಗೆ ಕೇಳಿದಿರೋ ಅಥವಾ ಟೇಸ್ಟ್ ಮಾಡಿರೋ ಕಮೆಂಟ್ ಹೇಳಿ ಗೈಸ್. ಟೇಸ್ಟ್ ಮಾಡಿಲ್ಲಾದರೆ ಖಂಡಿತ ವಿಸಿಟ್ ಮಾಡಿ, ಒಂದು ಬೆಸ್ಟ್ ಸ್ಪಾಟು. ಡ್ಯಾಮಿಗೆ ಬನ್ನಿ, ನೋಡೋಕ್ಕೆ ಚೆನ್ನಾಗಿರುತ್ತೆ, ಒಂದು ಪಿಕ್ನಿಕ್ ಸ್ಪಾಟ್ ಥರ ಅಂತ ಅನ್ಕೋಬೋದು. ಬಂದರೆ ಒಂದು ದಿವಸ ಟೈಮ್ ಸ್ಪೆಂಡ್ ಮಾಡು, ಒಂದು ದಿವಸ ಅಲ್ಲ ಅರ್ಧ ದಿವಸ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಬೋದು. ಬೆಳಗ್ಗೆ ಹೊರಟ್ರೆ ಮಧ್ಯಾಹ್ನ ಇಲ್ಲಿ ಊಟ ಮುಗಿಸ್ಕೊಂಡು ನೀವು ಬೆಂಗಳೂರು ಕಡೆ ಹೋಗ್ಬೋದು, ಇಲ್ಲ ಬೇರೆ ಕಡೆ ಏನಂದರೆ ಬಂದು ವಿಸಿಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡಿ. ಓಕೆ, ಪ್ರೈಸಿಂಗ್ ಡೀಟೇಲ್ಸ್ ಎವ್ರಿಥಿಂಗ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಚೆಕ್ಔಟ್ ಮಾಡಿ. ವೀಡಿಯೋ ನಿಮ್ಗೆ ಇಷ್ಟ ಆದ ಲೈಕ್ ಶೇರ್ ಮಾಡಿ. ಗೈಸ್ ನೋಡ್ತಾ ಇದ್ರೆ KFC, ಇದು ಕನ್ನಡ ಫುಡ್ ಚಾನಲ್ ಗ್ರೋ. ಟಡಾ, ಬಾಯ್ ಬಾಯ್.